ನಮ್ಮ OL ನಾಗಭೂಷಣ್ ಸ್ವಾಮಿ ಸರ್ ಅವರ ಕನ್ನಡಕ್ಕೆ ಬಂದ ಕವಿತೆ 19 ದೇಶ 31 ಕವಿಗಳು 80 ಕವಿತೆಗಳು. ಈ ಕವನ ಸಂಕಲನದಿಂದ ಒಂದು ಕವಿತೆ, ಬೇರೆ ದೇಶದ ಕವಿತೆ ಕನ್ನಡಕ್ಕೆ ಬಂದದ್ದು. ಕಳ್ಳ ಮತ್ತು ಸೇವಕ ಕವಿತೆ. ಇಬ್ಬರು ಕಳ್ಳರು ಊರನ್ನು ದೋಚಿದರು. ರೈತರ ಕತ್ತು ಮುರಿದರು. ಒಬ್ಬ ಹಸಿದ ತೋಳದಂತೆ ತೆಳ್ಳಗಿದ್ದ, ಇನ್ನೊಬ್ಬ ಜಗದ್ಗುರುವಿನಂತೆ ದಪ್ಪಗಿದ್ದ. ಇಬ್ಬರೂ ಕಳ್ಳರಲ್ಲಿ ಅಷ್ಟೇಕೆ ವ್ಯತ್ಯಾಸ? ಅವರಲ್ಲೊಬ್ಬ ಒಡೆಯ, ಇನ್ನೊಬ್ಬ ಗುಲಾಮ. ಒಡೆಯ ಕೆನೆ ಹಾಲು ಕುಡಿಯುತ್ತಿದ್ದ, ಗುಲಾಮನಿಗೆ ನೀರು ಮಜ್ಜಿಗೆ ಕೊಡುತ್ತಿದ್ದ. ಒಂದು ದಿನ ರೈತರು ಕಳ್ಳರನ್ನು ಹಿಡಿದರು. ಒಂದೇ ಮರಕ್ಕೆ ಒಂದೇ ಹಗ್ಗದಿಂದ ಇಬ್ಬರನ್ನೂ ನೇಣಿಗಿಟ್ಟರು. ಒಬ್ಬ ಹಸಿದ ತೋಳದಂತೆ ತೆಳ್ಳಗಿದ್ದ, ಇನ್ನೊಬ್ಬ ಜಗದ್ಗುರುವಿನಂತೆ ದಪ್ಪಗಿದ್ದ. ನಿಂತು ನೋಡಿದರು, ಮೂಗಿನ ಮೇಲೆ ಬೆರಳಿಟ್ಟರು. ತಿಳಿಯಲೇ ಇಲ್ಲ ರೈತರಿಗೆ, ನೋಡಿದರು. ದಪ್ಪನೆಯವನು ಕಳ್ಳ ಎಂದೇನೋ ತಿಳಿಯಿತು. ತೆಳ್ಳನೆಯವನು ಕಳ್ಳ ಹೌದೇ ಯಾಕೆ ಎಂದರು. ಥ್ಯಾಂಕ್ ಯು.